ನಮಸ್ಕಾರ ಈ ನ್ಯೂಸ್ ಟಿವಿಗೆ ಸ್ವಾಗತ ಮೊದಲಿಗೆ ಹೆಡ್ಲೈನ್ಸ್ ಕೊರೋನಾ ರೋಗಿಗೆ ಆಸ್ಪತ್ರೆಯಲ್ಲಿ ಜೀವವೂ ಹೋಯಿತು ಮೈ ಮೇಲಿದ್ದ ಲಕ್ಷಾಂತರ ಮೌಲ್ಯದ ಒಡವೆಯೂ ಹೋಯಿತು ಪೊಲೀಸ್ ಠಾಣೆಯಲ್ಲಿ ದೂರು ಈ ತಪ್ಪಿಗೆ ಹೊಣೆ ಯಾರು ದೇವನಹಳ್ಳಿ ಆಕಾಶ ಆಸ್ಪತ್ರೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಅಶೋಕ್ ದಿಢೀರ್ ಭೇಟಿ ಸಮಸ್ಯೆಗಳ ಪರಿಹಾರಕ್ಕೆ ಯತ್ನ ರೋಗಿಗಳ ಆಮ್ಲಜನಕ ಸಮಸ್ಯೆಗೆ ಪರಿಹಾರ ಒದಗಿಸಲು ಮುಂದಾದ ಸಮಾಜ ಸೇವಕರು 47 ಆಮ್ಲಜನಕ ಸಿಲಿಂಡರ್ ನೆರವು ಬೀದಿಯಲ್ಲಿ ಬಿದ್ದಿದ್ದ ಭಿಕ್ಷುಕರಿಗೆ ಮಾನವೀಯತೆಯ ನೆರವು ಹೇರ್ ಕಟ್ ಮಾಡಿ ಸ್ನಾನ ಮಾಡಿಸಿ ನೆಲೆ ಒದಗಿಸಲು ಮುಂದಾದ ಯುವಕರು ರಕ್ಷಣೆ ಇಲ್ಲದ ಆರಕ್ಷಕರು ಪೊಲೀಸರಿಗೆ ಬಿಟ್ಟು ಬಿಡದೆ ಕಾಡುತ್ತಿದೆ ಕೊರೋನಾ ಕೊರೋನಾ ಆರ್ಭಟಕ್ಕೆ ಇಬ್ಬರು ಪೊಲೀಸರ ಬಲಿ ವಾರ್ತೆಗಳ ವಿವರ ಚಿಕ್ಕಬಳ್ಳಾಪುರ ಕೋವಿಡ್ ಆಸ್ಪತ್ರೆಯಲ್ಲಿ ಕೊರೋನಾ ಸೋಂಕಿನಿಂದ ಬಳಲುತ್ತಿದ್ದ ಮಹಿಳೆ ಮೃತಳಾಗಿದ್ದು ಆಕೆಯ ಕೊರಳಿನಲ್ಲಿ ಲಕ್ಷಾಂತರ ಬೆಲೆ ಬಾಳುವ ಮಾಂಗಲ್ಯ ಸರ ಚಿನ್ನದ ಒಡವೆಗಳು ನಾಪತ್ತೆಯಾಗಿವೆ ಒಡವೆಗಳನ್ನು ಯಾರು ಕದ್ದಿದ್ದಾರೆ ಪತ್ತೆ ಹಚ್ಚಿ ಅವರಿಂದ ವಾಪಸ್ ಕೊಡಿಸುವಂತೆ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ರಮೇಶ್ಗೆ ಮತ್ತು ನಗರ ಠಾಣೆಯಲ್ಲೂ ದೂರು ನೀಡಿರುವುದಾಗಿ ಸಂಬಂಧಿಕರು ತಿಳಿಸಿದ್ದಾರೆ ಕೊರೋನಾ ಮಹಾಮಾರಿಗೆ ಜನ ತತ್ತರಿಸಿ ಹೋಗಿದ್ದಾರೆ ಪಾಸಿಟಿವ್ ಬಂದು ಆಸ್ಪತ್ರೆಗೆ ಹೋದ್ರೆ ಮತ್ತೆ ಹೊರಗಡೆ ಬರ್ತಾರೆ ಅನ್ನೋ ಗ್ಯಾರಂಟಿಯೇ ಇಲ್ಲವಾಗಿದೆ ಕೊರೋನಾ ಬಂದು ಆಸ್ಪತ್ರೆಗೆ ದಾಖಲಾದ್ರೆ ಅವರನ್ನ ನೋಡಿಕೊಳ್ಳೋದಕ್ಕೆ ಅಂತ ಪೇಷಂಟ್ ಕಡೆಯಿಂದ ಒಬ್ಬ ಅಟೆಂಡರ್ ಕೂಡ ಇರೋದಿಲ್ಲ ಹಾಗಾಗಿ ಒಳಗಡೆ ಏನು ನಡೀತಾ ಇದೆ ಅಂತ ಹೊರಗಡೆಗೆ ಗೊತ್ತಾಗೋದೂ ಇಲ್ಲ ಚಿಕಿತ್ಸಾ ಕೊಠಡಿಯಲ್ಲಿ ಸಿಸಿ ಕ್ಯಾಮೆರಾಗಳು ಇಲ್ಲ ವೈದ್ಯರು ಟ್ರೀಟ್ಮೆಂಟ್ ಕೊಟ್ರಾ ಇಲ್ವಾ ಸಿಬ್ಬಂದಿ ಊಟ ನೀರು ಕೊಟ್ರಾ ಇಲ್ವಾ ರೋಗಿಗಳ ಪರಿಸ್ಥಿತಿ ಹೇಗಿದೆ ಇವ್ಯಾವುದು ಹೊರಗಡೆ ಜಗತ್ತಿಗೆ ಗೊತ್ತಾಗೋದೇ ಇಲ್ಲ ಹಾಗಾಗಿ ಸತ್ಯ ಯಾವುದು ಸುಳ್ಳು ಯಾವುದು ತಿಳಿಯದಂತಾಗಿದೆ ಇದರ ನಡುವೆ ಚಿಕ್ಕಬಳ್ಳಾಪುರದ ಕೋವಿಡ್ ಆಸ್ಪತ್ರೆಯಲ್ಲಿ ಒಂದು ಗಂಭೀರವಾದಂತಹ ಘಟನೆ ನಡೆದಿದ್ದು ಆಸ್ಪತ್ರೆಯ ಸಿಬ್ಬಂದಿಯ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡುವ ಅನುಮಾನಿಸುವ ಸನ್ನಿವೇಶ ಎದುರಾಗಿದೆ ನಿನ್ನೆ ರಾತ್ರಿ ಚಿಕ್ಕಬಳ್ಳಾಪುರ ತಾಲೂಕು ಅಂದಾರಳ್ಳಿ ವಾಸಿ ಲಕ್ಷ್ಮಮ್ಮ ಅನ್ನೋರು ಆಸ್ಪತ್ರೆಯಲ್ಲಿ ಅದರಲ್ಲೂ ಕೋವಿಡ್ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ ಈ ವಿಷಯ ಸಿಬ್ಬಂದಿಯವರು ಸಂಬಂಧಿಕರಿಗೆ ದೂರವಾಣಿ ಮುಖಾಂತರ ತಿಳಿಸಿದ್ದು ಸಂಬಂಧಿಕರು ಶವ ತೆಗೆದುಕೊಂಡು ಹೋಗೋಕೆ ಅಂತ ಬಂದು ಸಿಬ್ಬಂದಿಯನ್ನು ಮೃತ ಲಕ್ಷ್ಮಮ್ಮ ಅವರ ಮೈ ಮೇಲಿದ್ದ ಒಡವೆಗಳು ಏನಾಯಿತು ಎಲ್ಲಿದೆ ಅಂತ ಕೇಳಿದಾಗ ಅಲ್ಲಿ ಇಲ್ಲಿ ಹುಡುಕಿ ಅವರ ಕಾಲಲ್ಲಿದ್ದ ಗೆಜ್ಜೆ ಮತ್ತು ಕಿವಿ ಓಲೆ ತಂದುಕೊಟ್ಟಿದ್ದಾರೆ ಆದರೆ ಕತ್ತಿನಲ್ಲಿದ್ದ 80 ಗ್ರಾಂ ಮಾಂಗಲ್ಯ ಸರ 8 ಗ್ರಾಂ ತಾಳಿ ಮತ್ತು ಅದರಲ್ಲಿದ್ದ 4 ಗ್ರಾಂ ಚಿನ್ನದ ಗುಂಡುಗಳು ಎಲ್ಲೋಯ್ತು ಗೊತ್ತಿಲ್ಲ ರಾತ್ರಿ ಕರ್ತವ್ಯ ನಿರ್ವಹಿಸಿದ ಸಿಬ್ಬಂದಿ ತಗೊಂಡ್ರ ಕೇಳ್ತೀವಿ ಅಂತ ಸಂಜೆವರೆಗೂ ಸಿಬ್ಬಂದಿ ಕಾಲ ದೂಡಿದ್ದಾರೆ ಈ ಕುರಿತು ಮೃತ ಲಕ್ಷ್ಮಮ್ಮ ಅವರ ಸಂಬಂಧಿಕ ಕೃಷ್ಣಮೂರ್ತಿ ಅನ್ನೋರು ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ರಮೇಶ್ಗೆ ಮತ್ತು ನಗರ ಠಾಣೆಯಲ್ಲೂ ದೂರು ಕೊಟ್ಟಿದ್ದಾರೆ ನಾವು ಲಕ್ಷ್ಮಮ್ಮ ಅನ್ನೋ ಪೇಷಂಟ್ ಕಡೆಯಿಂದ ಮಾತಾಡ್ತಾ ಇದ್ದೀವಿ ಇಲ್ಲಿ ಚಿಕ್ಕಬಳ್ಳಾಪುರದ ಕೋವಿಡ್ ಕೇರ್ಗೆ ಲಕ್ಷ್ಮಮ್ಮ ಅನ್ನೋರ್ನ 23ನೇ ತಾರೀಕು ಅಡ್ಮಿಟ್ ಮಾಡಿದ್ವಿ ಇವತ್ತು ಬೆಳಗ್ಗೆ 3:30ಗೆ ಡೆತ್ ಆಗಿದ್ದಾರೆ ಅಂತ ಅವರು ಫೋನ್ ಮೂಲಕ ಹೇಳಿದರು ನಾವು ಇಲ್ಲಿ ಬಂದು ಅಂದರೆ ಬಾಡಿಗೋಸ್ಕರ ಕೇಳಿದಾಗ ಬಾಡಿ ಇದೆ ತೊಗೊಂಡೋಗಿ ಅಂತ ಹೇಳಿದರು ಒಡವೆ ಕೇಳಿದ್ದಕ್ಕೆ ಫಸ್ಟು ಕಾಲು ಚೈನ್ ತಂದುಕೊಟ್ರು ಅದಾದಮೇಲೆ ಓಲೆ ತಂದುಕೊಡೋಕ್ಕೆ ಬಂದರು ಮತ್ತು ಮಾಂಗಲ್ಯ ಮಾಂಗಲ್ ಚೈನ್ ಎಲ್ಲಿ ಅಂತ ಕೇಳಿದ್ರೆ ಇರಲಿ ನಮ್ಮ ಸಿಬ್ಬಂದಿ ಬರಲಿ ಅವ್ರನ್ನ ಕೇಳ್ತೀವಿ ಇವ್ರನ್ನ ಕೇಳ್ತೀವಿ ಅಂತ ಯಾರು ಸರಿಯಾಗಿ ನಮ್ಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಜೊತೆಗೆ ಎಸ್ ಪಿ ಸಾಹೇಬ್ರು ಇಲ್ಲಿಗೆ ಬಂದಿದ್ದರು ಅವ್ರಿಗೂ ನಾವು ಮೌಖಿಕವಾಗಿ ಹೇಳಿದ್ವಿ ಅವರು ಕೂಡ ಎನ್ಕ್ವೈರಿ ಮಾಡಿ ಮಾಹಿತಿ ನೋಡೋಣ ಅಂತ ಹೇಳಿಬಿಟ್ಟು ಹೊರಟೋದ್ರು ಈಗ ನಾವಿಲ್ಲಿ ಯಾರನ್ನ ಕೇಳಬೇಕು ಏನು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ತಾವು ಮಾಧ್ಯಮ ಮಿತ್ರರು ಇದ್ರ ಬಗ್ಗೆ ಗಮನ ಹರಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಹಾಗೆ ಇಲ್ಲಿ ಎಷ್ಟೋ ಜನ ಬಡವರಿದ್ದಾರೆ ಅವರಿಗೂ ಈ ಥರ ಆಗದಾಗೆ ಕ್ರಮ ತಗೋತೀರಿ ಅಂತ ಹೇಳಿ ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಟಿದ್ದೀವಿ ಚೈನು 80 ಗ್ರಾಮ್ ಮಾಂಗಲ್ ಚೈನ್ ಇತ್ತು 8 ಗ್ರಾಮ್ ಮಾಂಗಲ್ಯ ಇತ್ತು ಅದರಲ್ಲಿ 2 ಗುಂಡುಗಳ ಥರದ್ದು 2 ಹಾಕಿದ್ರು ಎಲ್ಲ ಸೇರಿ ಆಲ್ಮೋಸ್ಟ್ 94-95 ಗ್ರಾಮ್ ಇರ್ಬೋದು ಇವತ್ತಿನ ಬೆಲೆ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ ಅದ್ರ ಬಗ್ಗೆ ದಯವಿಟ್ಟು ನ್ಯಾಯ ತರಿಸ್ಕೊಡಿ ಅಂತ ಹೇಳಿ ಕೇಳ್ಕೊ ವೈದ್ಯರು ಮತ್ತು ಶುಶ್ರೂಷಕ ಸಿಬ್ಬಂದಿ ರೋಗಿಗಳ ಪಾಲಿಗೆ ದೇವರಿದ್ದಂತೆ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಕಾಪಾಡಿದರೆ ನಿಜಕ್ಕೂ ಆಸ್ಪತ್ರೆಯಿಂದ ಹೊರಬರುವಾಗ ವೈದ್ಯೋ ನಾರಾಯಣೋ ಹರಿ ಅಂತ ಕೈಯೆತ್ತಿ ಮುಗಿಯುತ್ತಾರೆ ಕೆಲ ಸಿಬ್ಬಂದಿ ಜೀವ ಭಯದಿಂದ ಆಸ್ಪತ್ರೆಗೆ ಸೇರೋ ಜನರ ಮೈ ಮೇಲೆ ಏನಿದೆ ಅವರು ಸತ್ರೆ ಅದನ್ನು ಹೇಗೆ ಕದ್ದು ಪರಾರಿ ಮಾಡಬೇಕು ಅನ್ನೋ ಆ ರೀತಿಯ ಅಮಾನವೀಯ ಜನರಿದ್ದರೆ ಬೇಲಿಯೇ ಎದ್ದು ಹೊಲ ಮೇದಂತೆ ಆಗಲ್ವೇ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ ಹಾಗೇನೆ ಜನ ಕೂಡ ಯೋಚನೆ ಮಾಡಬೇಕು ಆಸ್ಪತ್ರೆಗೆ ದಾಖಲಾಗುವಾಗ ಮೈ ಮೇಲೆ ಒಡವೆಗಳಿದ್ದರೆ ಅದನ್ನು ಮನೆಯಲ್ಲೇ ಬಿಚ್ಚಿಟ್ಟು ಸರಳವಾಗಿ ಆಸ್ಪತ್ರೆಗೆ ಬರಬೇಕು
ಒಂದು ವೇಳೆ ಆಸ್ಪತ್ರೆಯಲ್ಲಿ ಪ್ರಾಣ ಹೋದರೆ ಅಥವಾ ಆಸ್ಪತ್ರೆಗೆ ದಾಖಲಾಗಬೇಕಾದ್ರೆ ಪ್ರಾಣಕ್ಕೇ ಗ್ಯಾರಂಟಿ ಇಲ್ಲ ಅನ್ನೋದಾದರೆ ಇನ್ನು ಒಡವೆಗಳಿಗಾದರೂ ಗ್ಯಾರಂಟಿ ಇರುತ್ತಾ ಅನ್ನೋದನ್ನು ಯೋಚನೆ ಮಾಡಬೇಕಲ್ವೇ. ಕೆ ಎಸ್ ನಾರಾಯಣಸ್ವಾಮಿ, ಇ ನ್ಯೂಸ್ ಟಿವಿ, ಚಿಕ್ಕಬಳ್ಳಾಪುರ. ಕೊರೋನಾ ಸೋಂಕಿತ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಲಭ್ಯವಾಗುತ್ತಿಲ್ಲ. ಆಕಾಶ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಬಹಳಷ್ಟು ನ್ಯೂನ್ಯತೆಗಳು ಎದ್ದು ಕೊರೋನಾ ಸೋಂಕಿತರು ಸಾವನ್ನಪ್ಪುತ್ತಿದ್ದಾರೆಂಬ ದೂರುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಕಂದಾಯ ಸಚಿವ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಸಚಿವ ಆರ್ ಅಶೋಕ್ ದಿಢೀರ್ ಎಂದು ಆಕಾಶ್ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಲೋಪಗಳಾಗದಂತೆ ಕಾರ್ಯನಿರ್ವಹಿಸಲು ಆಸ್ಪತ್ರೆಯ ಆಡಳಿತಾಧಿಕಾರಿಗಳಿಗೆ ಸೂಚಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಆಕಾಶ್ ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ದೊರೀತಾ ಇಲ್ಲ, ಕೊರೋನಾ ಸೋಂಕಿತ ರೋಗಿಗಳಿಗೆ ಊಟದ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರೋ ಬಗ್ಗೆ ಹಾಗೂ ಸೋಂಕಿತರ ಸಾವಿನ ಸಂಖ್ಯೆ ಹೆಚ್ಚಳವಾಗ್ತಾ ಇರೋ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಕಂದಾಯ ಸಚಿವ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಸಚಿವ ಆರ್ ಅಶೋಕ್ ಅವರು ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಭೇಟಿ ವೇಳೆ ಮಾತನಾಡಿದ ಸಚಿವ ಆರ್ ಅಶೋಕ್ ಅವರು, ರೆಮ್ಡಿಸಿವಿರ್ ಇಂಜೆಕ್ಷನ್ ಬಗ್ಗೆ ಸಿಬ್ಬಂದಿಗಳಿಗೆ ಇದ್ದಂತಹ ಗೊಂದಲವನ್ನು ಸರಿಪಡಿಸಲಾಗಿದೆ. ಆಸ್ಪತ್ರೆಯಲ್ಲಿ ಸದ್ಯ ಬಹುತೇಕ ಬೆಡ್ಗಳು ಭರ್ತಿಯಾಗಿದ್ದು ಸೂಕ್ತ ಚಿಕಿತ್ಸೆ ನೀಡಿ ಗುಣಪಡಿಸುವ ಕೆಲಸವನ್ನು ತುರ್ತಾಗಿ ಮಾಡಬೇಕು ಎಂದು ವೈದ್ಯರಿಗೆ ತಾಕೀತು ಮಾಡಲಾಗಿದೆ. ಇನ್ನು ಆಸ್ಪತ್ರೆಯಲ್ಲಿ ಯಾವುದೇ ಲೋಪಗಳು ಆಗದಂತೆ ನೋಡಿಕೊಳ್ಳಲು ಹಿರಿಯ ಅಧಿಕಾರಿಗಳನ್ನು ನಿಯೋಜನೆಗೊಳಿಸಲಾಗುವುದು ಎಂದು ಅವರು ತಿಳಿಸಿದರು. ಸುಮಾರು ಜನರಲ್ ವಾರ್ಡ್ಸ್ ವಾರ್ಡ್ ಬೆಡ್ಡು 330 ಇದೆ, ಅದರ 245 ಸಾರಿ ಅದರಲ್ಲಿ 245 ಆಕ್ಯುಪೈಡ್ ಆಗಿದೆ. ಐ ಸಿ ಯು ಬೆಡ್ 10 ಇದೆ, ಅದನ್ನು ಫುಲ್ ಇದೆ. ಐ ಸಿ ಯು ಬೆಡ್ ವಿತ್ ವೆಂಟಿಲೇಟರ್ 22 ಇದೆ, ಅದು ಫುಲ್ ಆಗಿದೆ. ಬೆಡ್ ವಿತ್ ಐ ಫ್ಲೋ ಆಕ್ಸಿಜನ್ ಎಚ್ ಡಿ ಯು ಅದು 270 ಇದೆ, ಅದು 270 ಫುಲ್ ಆಗಿದೆ. ಸೊ ನಾನು ಇಲ್ಲಿ ಬಂದಿದ್ದು ಇಂಪಾರ್ಟೆಂಟ್ ಆಗಿ ಕಳೆದ 3-4 ದಿನದಿಂದ ಡೆತ್ ಜಾಸ್ತಿ ಆಗ್ತಾ ಇದೆ ಅಂತೇಳಿ ನನಗೆ ವರದಿ ಬಂತು, ಅದಕ್ಕೋಸ್ಕರ ಬಂದಿದ್ದೀನಿ. ಅದೇ ರೀತಿ ಕೆಲವು ಊಟ ಸರಿ ಇಲ್ಲ ಅಂತಲೂ ನನಗೆ ಇನ್ಫಾರ್ಮೇಶನ್ ಇತ್ತು. ಆ ದೃಷ್ಟಿಯಿಂದ ಚೆಕ್ಕಿಂಗ್ಗೆ ನಾನು ಬಂದಿದ್ದೀನಿ ಇವತ್ತು. ಊಟ ಏನು ಕೊಡ್ತಾ ಇದ್ದಾರೆ ಅದೆಲ್ಲ ಚೆಕ್ ಮಾಡಿ ಅವ್ರಿಗೂ ವಾರ್ನ್ ಮಾಡಿ ಹೇಳಿದ್ದೀನಿ, ಊಟದಲ್ಲಿ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು. ಮತ್ತು ಆಕ್ಸಿಜನ್ ಫ್ಲೋನು ಅಷ್ಟೇ, ಇವ್ರಿಗೆ ಎಷ್ಟು ಕೆ ವಿ ಕೊಟ್ಟಿರೋದು 8 ಕೆ ವಿ ಕೊಟ್ಟಿದ್ದೀನಿ, ಕೆ ವಿ ಕೆಎಲ್ ಸಾರಿ 8 ಕೆ ಎಲ್ ಕೊಟ್ಟಿದ್ದೀನಿ. ಸೊ ಸಫಿಷಿಯೆಂಟ್ ಆಕ್ಸಿಜನ್ ಇದೆ, ಏನು ಎಷ್ಟು ಬೇಟಿದೆಯೋ ಅಷ್ಟು ಆಕ್ಸಿಜನ್ ಕೊಟ್ಟಿದ್ದೀನಿ. ಇಲ್ಲ ಆಕ್ಸಿಜನ್ ಕೊರತೆ ಇಲ್ಲ, ರೆಮಿಡಿಸನ್ ಮೆಡಿಸನ್ ಒಂದು ಇಶ್ಯೂ ಇದೆ, ಅದನ್ನ ಡೈರೆಕ್ಷನ್ ಹೇಳಿದ್ರು ಯಾವ್ರಿಗೆ ಕೊಡಬೇಕು, ಯಾವ ಪೇಷಂಟ್ಗೆ ಕೊಡಬೇಕು. ಬಂದವರೆಲ್ಲ ನಮಗೆ ರೆಮಿಡಿಸನ್ ಕೊಡಿ ಬಂದ ತಕ್ಷಣ ಆಸ್ಪತ್ರೆಗೆ ಶುರು ಮಾಡ್ತಾರೆ, ಅದಾಗಬಾರ್ದು. ಡಾಕ್ಟರ್ ಪರೀಕ್ಷೆ ಮಾಡಿ ಇವ್ರು ಕೊಡಬೇಕು, ಬಂದವರು ಮಾತ್ರ ಕೊಡಬೇಕು. ಇನ್ನು ಬೆಂಗಳೂರಿನಲ್ಲಿ ಚಿತಾಗಾರ ಸಮಸ್ಯೆ ಇದ್ದು ಇದನ್ನು ಬಗೆಹರಿಸಿ 2-3 ಜಾಗದಲ್ಲಿ ಚಿತಾಗಾರಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರದಲ್ಲಿಯೂ ಸಹ ಚಿತಾಗಾರಕ್ಕೆ ಜಾಗವನ್ನು ಗುರುತಿಸಲಾಗಿದೆ ಎಂದರು. ಈ ಭೇಟಿಯ ವೇಳೆ ಜಿಲ್ಲಾಧಿಕಾರಿ ಕೆ ಶ್ರೀನಿವಾಸ್, ಜಿಲ್ಲಾ ಆರೋಗ್ಯಾಧಿಕಾರಿ ಕೆ ಮಂಜುಳಾದೇವಿ, ಜಿಲ್ಲಾ ಪಂಚಾಯತ್ ಸಿಇಒ ಎಂ ಆರ್ ರವಿಕುಮಾರ್, ಆಕಾಶ ಆಸ್ಪತ್ರೆ ಅಧ್ಯಕ್ಷ ಮುನಿರಾಜು ಮುಂತಾದವರು ಭಾಗವಹಿಸಿದರು. ಹೈದರ್ ಸಾಬ್, ಇ ನ್ಯೂಸ್ ಟಿವಿ, ದೇವನಹಳ್ಳಿ. ದಿನೇ ದಿನೇ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗಿ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಮ್ಲಜನಕದ ಕೊರತೆಯಿಂದ ಕೋವಿಡ್ ಸೋಂಕಿತರು ಪರದಾಡುವಂತಾಗಿರುವ ಹಿನ್ನೆಲೆಯಲ್ಲಿ ಪಂಡಿತ್ ದೀನ್ ದಯಾಳ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಹಾಗೂ ಬಿಜೆಪಿ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಸತ್ಯನಾರಾಯಣ ಮಹೇಶ್ 47 ಹೆಚ್ಚು ಆಕ್ಸಿಜನ್ ಸಿಲಿಂಡರ್ಗಳನ್ನು ವ್ಯವಸ್ಥೆ ಮಾಡಿಕೊಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ದಿನೇ ದಿನೇ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಆಮ್ಲಜನಕದ ಕೊರತೆಯಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ನಿಧನರಾಗ್ತಾ ಇರೋ ಸಂಗತಿ ನಿಮಗೆಲ್ಲ ಗೊತ್ತಿರೋದೆ.
ಇನ್ನು ಚಿಂತಾಮಣಿ ತಾಲೂಕು ಮತ್ತು ನಗರದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು ಚಿಂತಾಮಣಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 50 ಬೆಡ್ಗಳಿಗೆ 25 ಆಕ್ಸಿಜನ್ ಸಿಲಿಂಡರ್ಗಳಿರೋ ಕಾರಣ ಹೆಚ್ಚಿನ ಆಕ್ಸಿಜನ್ ಸಿಗದೆ ಹಲವಾರು ಮಂದಿ ಕೊರೋನಾ ಸೋಂಕಿತರು ಪರದಾಡುವಂತಾಗಿದೆ. ಇದನ್ನು ಮನಗಂಡ ಚಿಂತಾಮಣಿಯ ಬಿಜೆಪಿ ಮುಖಂಡ ಹಾಗೂ ಪಂಡಿತ್ ದೀನದಯಾಳ್ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಸತ್ಯನಾರಾಯಣ್ ಮಹೇಶ್ ಮತ್ತಿತರರು ಚಿಂತಾಮಣಿ ನಗರದಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳಿರುವ ಜನರ ಬಳಿ ಮನವಿ ಮಾಡಿ 47 ಹೆಚ್ಚು ಆಕ್ಸಿಜನ್ ಸಿಲಿಂಡರ್ಗಳನ್ನು ಸಂಗ್ರಹ ಮಾಡಿದ್ದಾರೆ. ಈ ಸಿಲಿಂಡರ್ಗಳನ್ನು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗೆ ಆಮ್ಲಜನಕದ ಸಮೇತ ಉಚಿತವಾಗಿ ಕೊಟ್ಟು ಮಾನವೀಯತೆ ಮೆರೆದಿರೋದಲ್ಲದೆ ಪ್ರತಿನಿತ್ಯ ಆಸ್ಪತ್ರೆಗೆ ಅಗತ್ಯವಿರುವ ಆಮ್ಲಜನಕವನ್ನು ಪೂರೈಸುವುದಾಗಿ ಭರವಸೆ ನೀಡಿದ್ದಾರೆ. ಅವರು ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಇನ್ನು ಮುಂದೆ ಕೊರೋನಾ ಸೋಂಕಿತರಿಗೆ ಯಾವುದೇ ರೀತಿಯಾಗಿ ಆಕ್ಸಿಜನ್ ಕೊರತೆ ಉಂಟಾಗುವುದಿಲ್ಲ, ಪ್ರತಿಯೊಬ್ಬರು ತಪ್ಪದೆ ಮಾಸ್ಕ್ ಧರಿಸಿ ಸ್ಯಾನಿಟೈಸರ್ ಬಳಸಿ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಕೊರೋನಾ ವೈರಸ್ ಅನ್ನು ಓಡಿಸೋದಕ್ಕೆ ಪ್ರತಿಯೊಬ್ಬರು ಮುಂದಾಗಬೇಕು ಅಂತ ಮನವಿ ಮಾಡಿದರು. ಮೇಜರ್ ಆಗಿ ಇವತ್ತು ಎಲ್ಲ ಕಡೆ ಗಮನಿಸ್ತಾ ಇರೋದು ಏನಂತ ಹೇಳಿದ್ರೆ ಹಾಸ್ಪಿಟಲಲ್ಲಿ ಬೆಡ್ ಸಿಗ್ತಾ ಇಲ್ಲ, ಬೆಡ್ ಸಿಗ್ತದೆ ಆದ್ರೆ ಆಕ್ಸಿಜನ್ ಬೆಡ್ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು, ಆಕ್ಸಿಜನ್ ಇಲ್ಲ ಅಂತಕ್ಕಂಥದ್ದು ತುಂಬಾ ಹಾರಾಡ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಬೇರೆ ಬೇರೆ ವಿಚಾರವಾಗಿ ತಾಲೂಕು ವೈದ್ಯಾಧಿಕಾರಿಗಳ ಜೊತೆ ಮಾತಾಡಿದಾಗ ಚಿಂತಾಮಣಿಯಲ್ಲೂ ಸಹ 50 ಬೆಡ್ ಇದೆ, ಆಕ್ಸಿಜನ್ ಬೆಡ್ಸ್ ಇದೆ, ಬಟ್ ಆಕ್ಸಿಜನ್ಗೆ ನಮ್ಗೆ 27 ಸಿಲಿಂಡರ್ ಇದೆ, ಆದರೆ ಒಂದಿನಕ್ಕೆ ಒಂದೂವರೆ ದಿವಸಕ್ಕೆ ಖಾಲಿ ಆಗ್ತಾ ಇದೆ. ಆದರೆ ಇಮಿಡಿಯೇಟ್ ಆಗಿ ಅದು ಮತ್ತೆ ಬರಬೇಕಾದ್ರೆ ಒಂದೂವರೆ ದಿವಸ ಗ್ಯಾಪ್ ಆಗ್ತಾ ಇದೆ, ಹಾಗಾಗಿ ತುಂಬ ಕಷ್ಟ ಆಗ್ತಾ ಇದೆ. ಆಕ್ಸಿಜನ್ ಸಿಕ್ಕಿದ್ರು ಸಹ ಸಿಲಿಂಡರ್ ಇಲ್ಲದಿರೋದ್ರಿಂದ ತರಕ್ ಆಗ್ತಾ ಇಲ್ಲ. ಒಂದೊಂದ್ಸಲ ಸಿಲಿಂಡರ್ ಇರುತ್ತೆ ಆಕ್ಸಿಜನ್ ಪ್ಲಾಂಟ್ ಅಲ್ಲಿ ಇರೋದು. ಒಟ್ಟಾರೆ ದಿನ 60 ಸಿಲಿಂಡರ್ ನಮ್ಮ ಹತ್ರ ಏನಿರುತ್ತದೆ ಇದರಲ್ಲಿ ಖಾಲಿ ಆಗುತ್ತೋ ಅಷ್ಟು ಸಿಲಿಂಡರ್ ಭರ್ತಿ ಮಾಡಿಸ್ಕೊಂಡು ಬರೋದಕ್ಕೆ ಪ್ರತಿದಿನದ ವ್ಯವಸ್ಥೆಯನ್ನು ಸಹ ನಾವು ಮಾಡ್ತಾ ಇದೀವಿ. ಹಾಗಾಗಿ ಚಿಂತಾಮಣಿ ಜನತೆಯಲ್ಲಿ ನಾನು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಚಿಂತಾಮಣಿ ಹಾಸ್ಪಿಟಲ್ಸ್ ವರ್ಗೂ ಸಹ ಆಮ್ಲಜನಕದ ಕೊರತೆ ಇದೆ ಅಂತಕ್ಕಂತ ಭಯ ಬೇಡ ಅಂತಕ್ಕಂಥದ್ದು ಹೇಳ್ತೇನೆ. ಯಾವುದೋ ಒಂದು ನ್ಯಾಚುರಲ್ ಪ್ರಾಬ್ಲಮ್ ಬಂದು ಅಂದ್ರೆ ನ್ಯಾಚುರಲ್ ಕಾಲಮಿಟಿ ಆ ರೀತಿ ಬಂದಾಗ ಮಾತ್ರ ಏನಾದರೂ ವ್ಯವಸ್ಥೆ ಮಾಡ್ಲಿಕ್ಕೆ ತೊಂದರೆ ಆಗ್ಬೋದು. ಅಷ್ಟು ಬಿಟ್ಟರೆ ಯಾವುದೇ ರೀತಿಯಲ್ಲೂ ಸಹ ಬೇರೆ ರೀತಿ ತೊಂದರೆ ಆಗದಿರೋ ರೀತಿಯಲ್ಲಿ ಮುತುವರ್ಜಿ ವಹಿಸಿ ಆಮ್ಲಜನಕ ಆಕ್ಸಿಜನ್ ಅನ್ನ ಚಿಂತಾಮಣಿಗೆ ಸಿಗೋ ರೀತಿಯಲ್ಲಿ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ಬಿ ದೇವಪ್ಪ, ಇ ನ್ಯೂಸ್ ಟಿವಿ, ಚಿಂತಾಮಣಿ. ಇದೀಗ ವಿರಾಮ. ವಿರಾಮದ ನಂತರ ಈ ನ್ಯೂಸ್ ಟಿವಿ ಮುಂದುವರಿಯುತ್ತದೆ. ಗುಡಿಬಂಡೆ ಪಟ್ಟಣ ಪಂಚಾಯಿತಿಯ 7ನೇ ವಾರ್ಡ್ನ ಚುನಾವಣೆಯಲ್ಲಿ ಜಯಶಾಲಿಗಳಾಗಲು ಕಾರಣಕರ್ತರಾದ ಎಲ್ಲ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿ ನೂತನ ಸದಸ್ಯರು ಬಶೀರಾ ರಿಜ್ವಾನ್ ಮತ್ತು ರಿಜ್ವಾನ್ರಿಂದ ಎಲ್ಲ ಮತದಾರರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತು ಹಾರ್ದಿಕ ಶುಭಾಶಯಗಳು. ಮಹಾಮಾರಿ ಕೊರೋನಾವನ್ನು ನಿರ್ಲಕ್ಷಿಸದಿರಿ, ಮೈ ಮರೆತರೆ ಕಾದಿದೆ ಮತ್ತಷ್ಟು ಗಂಟಾಂತರ. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳಿ, ಸ್ಯಾನಿಟೈಸರ್ ಬಳಸಿ. ನಮ್ಮ ಜೀವಕ್ಕಾಗಿ, ಕುಟುಂಬಕ್ಕಾಗಿ, ಸಮಾಜಕ್ಕಾಗಿ ಕೈಜೋಡಿಸೋಣ. ಮಹಾಮಾರಿ ಕೊರೋನಾ ಬಗ್ಗೆ ನಿರ್ಲಕ್ಷ್ಯ ಬೇಡ, ಇರಲಿ ಎಚ್ಚರ. ಇದು ಈ ನ್ಯೂಸ್ ಟಿವಿಯ ಕಳಕಳಿ. ವಿರಾಮದ ನಂತರ ಈ ನ್ಯೂಸ್ ಟಿವಿಗೆ ಸ್ವಾಗತ. ದೇವನಹಳ್ಳಿ ಪಟ್ಟಣದ ರಾಣಿ ಸರ್ಕಲ್ನ ಬಳಿಯ ಮುತ್ತಪ್ಪ ರೈ ಲೇಔಟ್ನಲ್ಲಿ ದೇವನಹಳ್ಳಿ ಪಟ್ಟಣದ ಯುವಕರ ತಂಡವೊಂದು ಪಟ್ಟಣದಲ್ಲಿ ಭಿಕ್ಷೆ ಬೇಡಿ ಬದುಕುತ್ತಿದ್ದ ಭಿಕ್ಷುಕರನ್ನು ಕರೆತಂದು ಅವರಿಗೆ ಸ್ನಾನ ಮಾಡಿಸಿ ಅವರಿಗೆ ಹೊಸ ಹುರುಪು ತುಂಬುವಂತೆ ಮಾನವೀಯತೆ ಮೆರೆಯುತ್ತಿದ್ದಾರೆ. ದೇವನಹಳ್ಳಿಯ ಬಸ್ ಸ್ಟ್ಯಾಂಡ್, ಜಗಲಿ, ದೇವಾಲಯ, ರಸ್ತೆ ಬದಿ, ಇತರೆ ಜಾಗಗಳಲ್ಲಿ
ಹೀಗೆ ಹೊಟ್ಟೆಗೆ ಬಟ್ಟೆಗೆ ಇಲ್ಲದೆ ನರಳುತ್ತಾ ಇದ್ದ ಭಿಕ್ಷುಕರನ್ನ ಕರೆತಂದು ಅವರ ತಲೆಯುದ್ದಕ್ಕೂ ಬೆಳೆದಿದ್ದ ಕೂದಲನ್ನ ತೆಗೆದು ಸ್ನಾನ ಮಾಡಿಸಿ ಹೊಸ ಬಟ್ಟೆ ನೀಡಿ ಅವರಿಗೆ ಊಟ ಕೊಟ್ಟು ಆಶ್ರಮಕ್ಕೆ ಸೇರಿಸೋ ಪ್ರಯತ್ನದಲ್ಲಿ ದೇವನಹಳ್ಳಿಯ ಯುವಕರ ತಂಡವೊಂದು ಕಾರ್ಯಪ್ರವೃತ್ತವಾಗಿದೆ. ದೇವನಹಳ್ಳಿಯ ಪಿಎಸ್ಐ ನಾಗರಾಜರವರ ಮಾರ್ಗದರ್ಶನದಲ್ಲಿ ಕೊರೋನಾ ಮಾರ್ಗಸೂಚಿಗಳನ್ನು ಅನುಸರಿಸಿಕೊಂಡು ಪಟ್ಟಣದಲ್ಲಿ ಈ ಒಂದು ಮಾನವೀಯತೆಯ ಕೆಲಸಕ್ಕೆ ಯುವಕರು ಶ್ರಮಿಸ್ತಾ ಇದ್ದು ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರವಾಗಿದ್ದಾರೆ. ಸುಮಾರು ಒಂದು 50 ಜನ ಹುಡುಗರು ಒಂದು ತಂಡ ಇದೆ ನಮ್ಮದು. ಅದರಲ್ಲಿ ಒಂದೊಂದು ತಂಡವಾಗಿ ವಿಂಗಡಣೆ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಯಾವ ಥರ ಏನು ಎತ್ತ ಅಂತ ವಿಚಾರಿಸಿ ಕೂಡ ಈ ಲಾಕ್ಡೌನ್ ಟೈಮಲ್ಲಿ ಏನಾಗಿದೆ ಅಂದರೆ ಕೋವಿಡ್ ಇರೋದ್ರಿಂದ ಬೆಡ್ಗಳು ಸಿಗ್ತಾ ಇಲ್ಲ, ಆಕ್ಸಿಜನ್ ಕೊರತೆ ಜಾಸ್ತಿ ಆಗಿದೆ. ಅದೇ ರೀತಿ ಫುಟ್ಬಾತಲ್ಲಿ ಭಿಕ್ಷುಕರ ಯಾರಿದ್ದಾರೆ ಅವ್ರಿಗೆ ತುಂಬ ಯಾರು ಸಹಾಯ ಮಾಡ್ತಾ ಇಲ್ಲ. ಆ ಕಾರಣದಿಂದ ನಾವು ಒಂದು ಸ್ವಲ್ಪ ಮಾನವೀಯತೆ ನೋಡಿಸಿ ಅದರಿಂದ ಈ ಥರ 4-5 ಜನನ ಕರ್ಕೊಂಡು ಹೋಗಿ ಈ ಥರ ಸೇವೆ ಮಾಡ್ತಾಯಿದ್ದೆ ಸರ್. ನಿಮಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಮತ್ತು ಈಗ ಬಟ್ಟೆ ಎಲ್ಲ ಕೊಡಿಸ್ತೀರಿ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ? ನಮ್ಮ ದೇವಳ್ಳಿ ಆರಕ್ಷಕ ಠಾಣೆಯ ವತಿಯಿಂದ ಆಮೇಲೆ ಸಬ್ ಇನ್ಸ್ಪೆಕ್ಟರ್ ನಾಗರಾಜ್ ಸರ್ ಅವರು ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಹೈದರ್ ಸಾಬ್, ಈ ನ್ಯೂಸ್ ಟಿವಿ, ದೇವನಹಳ್ಳಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪೊಲೀಸರು ಜೀವ ಭಯದಲ್ಲಿ ಕರ್ತವ್ಯ ನಿರ್ವಹಿಸುವಂತಾಗಿದೆ. ಜಿಲ್ಲೆಯಲ್ಲಿ 25 ಹೆಚ್ಚು ಪೊಲೀಸರಿಗೆ ಕೊರೋನಾ ಸೋಂಕಿರುವುದು ದೃಢಪಟ್ಟಿದ್ದು ಇಬ್ಬರ ಬಲಿ ಪಡೆದುಕೊಂಡಿದೆ. ಮತ್ತೊಂದು ಕಡೆ ಜೈಲಿನಲ್ಲಿರುವ 50 ಹೆಚ್ಚು ಕೈದಿಗಳಿಗೆ ಕೊರೋನಾ ಸೋಂಕು ಬಂದು ಆತಂಕ ಸೃಷ್ಟಿಸಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಕರ್ತವ್ಯ ನಿರ್ವಹಿಸ್ತಾ ಇರೋ ಪೊಲೀಸರು ಜೀವ ಭಯದಿಂದ ಕೆಲಸ ಮಾಡುವಂತಾಗಿದೆ. ರಸ್ತೆಗಳಲ್ಲಿ ಉರಿಯೋ ಬಿಸಿಲಲ್ಲಿ ನಿಂತು ಜನರನ್ನ ಕರ್ಫ್ಯೂ ವೇಳೆ ಸಂಚರಿಸದಂತೆ ತಡೆದು ಕೊರೋನಾ ಬಗ್ಗೆ ಎಚ್ಚರಿಕೆ ನೀಡೋದ್ರಿಂದ ಹಿಡಿದು ಕೋವಿಡ್ ಆಸ್ಪತ್ರೆ ಬಳಿ ಗಲಾಟೆಯಾದರೆ ಸೋಂಕಿತರನ್ನ ಮುಟ್ಟಿಕೊಂಡೇನೆ ಪರಿಸ್ಥಿತಿಯನ್ನ ತಹಂಬದಿಗೆ ತರೋವರೆಗೂ ಇವರ ಶ್ರಮ ನಿತ್ಯ ನಿರಂತರವಾಗಿ ನಡೆದೇ ಇದೆ. ದಿನದ 24 ಗಂಟೆಗಳು ಪಾಳಿಗಳಲ್ಲಿ ಕೆಲಸ ಮಾಡ್ತಾ ಇರೋ ಪೊಲೀಸರನ್ನ ಕೊರೋನಾ ಸುಮ್ಮನೆ ಬಿಟ್ಟಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದುವರೆಗೂ 25 ಹೆಚ್ಚು ಪೊಲೀಸರಿಗೆ ಸೋಂಕಿರೋದು ದೃಢಪಟ್ಟಿದೆ. ಅದಕ್ಕಿಂತ ಘನಘೋರ ಸುದ್ದಿ ಅಂದರೆ ಕೇವಲ 3 ದಿನಗಳ ಅಂತರದಲ್ಲಿ ಇಬ್ಬರು ಹೆಡ್ ಕಾನ್ಸ್ಟೇಬಲ್ಗಳು ಕೊರೋನಾಗೆ ಬಲಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯ ಪೊಲೀಸ್ ಠಾಣೆ ಮುಖ್ಯ ಪೇದೆ ಶ್ರೀನಿವಾಸ್ ಶುಕ್ರವಾರ ಕರ್ತವ್ಯ ಮುಗಿಸಿ ಮನೆಗೆ ಬಂದು ಮಲಗಿದವರಿಗೆ ಉಸಿರಾಟದ ಸಮಸ್ಯೆ ಉಂಟಾಗಿತ್ತು. ಚಿಂತಾಮಣಿ ತಾಲೂಕಿನ ಆಸ್ಪತ್ರೆಯಿಂದ ಹೊಸಕೋಟೆ MVJ ಆಸ್ಪತ್ರೆಗೆ ಕರೆದೊಯ್ಯುವ ಮಾರ್ಗ ಮಧ್ಯೆಯೇ ಅವರ ಪ್ರಾಣ ಪಕ್ಷಿ ಕೊರೋನಾದಿಂದ ಹಾರಿಹೋಗಿದೆ. ಇನ್ನು ಮಂಚೇನಹಳ್ಳಿಯ ಹೆಡ್ ಕಾನ್ಸ್ಟೇಬಲ್ ಲೋಕೇಶ್ ಯಾದವ್ ಅನ್ನೋರಿಗೆ 1 ಹಿಂದೆಯೇ ಕೊರೋನಾ ದೃಢಪಟ್ಟಿದ್ದು ಹೋಮ್ ಕ್ವಾರಂಟೈನಲ್ಲಿದ್ದರು. ಶುಕ್ರವಾರ ಚಿಕ್ಕಬಳ್ಳಾಪುರದ ಕೋವಿಡ್ ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ಮೃತಪಟ್ಟಿದ್ದಾರೆ. ಕೊರೋನಾ ತಡೆಗಟ್ಟಲು ಶ್ರಮಿಸ್ತಾ ಇರೋ ಈ ವಾರಿಯರ್ಸ್ ಹೀಗೆ ಸಾವನ್ನಪ್ಪುತ್ತಾ ಇರೋದು ನಿಜಕ್ಕೂ ಅತ್ಯಂತ ದುಃಖದ ಸಂಗತಿ. ಈ ನಡುವೆ ಇನ್ನಷ್ಟು ಪೊಲೀಸರಿಗೆ ಪಾಸಿಟಿವ್ ಬರದಂತೆ ತಡೆಯಲು ಎಲ್ಲ ಸ್ಟೇಷನ್ಗಳಲ್ಲೂ ಸ್ಟೀಮ್ ಅಳವಡಿಸಿಕೊಳ್ತಾ ಇದ್ದಾರೆ. ನೀಲಗಿರಿ ಸೊಪ್ಪು, ತುಳಸಿ ಎಲೆಗಳು ಮತ್ತು ಪುದೀನಾ ಸೊಪ್ಪನ್ನು ಕುಕ್ಕರ್ನಲ್ಲಿ ಹಾಕಿ ಬೇಯಿಸಿ ಅದರ ಹಬೆ ತೆಗೆದುಕೊಳ್ಳುವ ಮೂಲಕ ಕೆಲಸಕ್ಕೆ ಹೋಗುವ ಮುನ್ನ ಕರ್ತವ್ಯ ಮುಗಿಸಿ ಮನೆಗೆ ಹೋಗುವ ವೇಳೆ ಶ್ವಾಸಕೋಶಗಳನ್ನು ಶುದ್ಧಿಗೊಳಿಸುವ ಪ್ರಯತ್ನ ನಡೆದಿದೆ. ಇವೆಲ್ಲದರ ನಡುವೆ ಮತ್ತೊಂದು ಕಡೆ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿ 7 ಜನರಿಗೆ ಪ್ರಾರಂಭವಾದ ಕೊರೋನಾ ಈಗ 50 ಜನಕ್ಕೂ ಹೆಚ್ಚು ಕೈದಿಗಳಿಗೆ ಸೋಂಕಿರೋದು ದೃಢಪಟ್ಟಿದೆ. ಆದ್ದರಿಂದ ಅವರೆಲ್ಲರನ್ನ ಕಂದವಾರದಲ್ಲಿರುವಂತಹ ANM ಕೇಂದ್ರದಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ. ಜೈಲಿನಲ್ಲಿ 230 ಜನರು ಇರೋದ್ರಿಂದ ಉಳಿದವರಿಗೂ ಪಾಸಿಟಿವ್ ಬರುತ್ತೇನೋ ಅನ್ನೋ ಆತಂಕ ಮೂಡಿದೆ. ಜೈಲಿನಲ್ಲಿ ಸುಮಾರು 25 ಜನ ಪೊಲೀಸ್ ಸಿಬ್ಬಂದಿ ಮತ್ತು ಆಫೀಸರ್ಸ್ ಆ್ಯಸ್ ಆನ್ ಟುಡೇ ಆ್ಯಕ್ಟಿವ್ ಕೇಸಸ್ ಇದ್ದಾರೆ. ಅದ್ರ ಜೊತೆ ನಿನ್ನೆ ಒಬ್ಬರು ಮತ್ತು 51 ಮೃತಪಟ್ಟಿರ್ತಾರೆ. ಅವ್ರಿಗೂ ಜಾಸ್ತಿ ಏನು ವಯಸ್ಸಾಗಿರಲಿಲ್ಲ. ಇಬ್ರಿಗೂ ಸುಮಾರು 48, 51 ಸ್ವಲ್ಪ ಹೆಲ್ತ್ ಕಾಂಪ್ಲಿಕೇಶನ್ಸ್ ಇದ್ದಿದ್ದರಿಂದ ನಾವು ಮುಂಚೆನೇ ಅವ್ರಿಗೆ ಅಡ್ಮಿಟ್ ಕೂಡ ಮಾಡಿದ್ವಿ. ವೆಂಟಿಲೇಟರಲ್ಲಿ ಕೂಡ ಇದ್ದರು ಸುಮಾರು 2.5 ಚೇತರಿಸ್ಕೊಳ್ದೇನೆ ಅವರು ಮೃತಪಟ್ಟಿರ್ತಾರೆ. ಅದರ ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೆ ಮತ್ತು ಎಲ್ಲ ಆಫೀಸರ್ಸ್ಗೂ ಕೂಡ
ಸಾಕಷ್ಟು ಪ್ರಿಕಾಷನರಿ ಮೆಜರ್ಸ್ ಏನೇನು ತೊಗೊಳ್ಬೇಕು ನಾವು ಪ್ರಿವೆಂಟಿವ್ ಮೆಜರ್ಸ್ ಅದನ್ನು ಈಗಾಗಲೇ ಸೂಚನೆಗಳನ್ನ ನೀಡಿದ್ದೇವೆ. ಈಗ ಅವರು ಮಾಸ್ಕ್ ಧರಿಸೋದಾಗಿರ್ಬೋದು ಅಥವಾ ಹ್ಯಾಂಡ್ ಗ್ಲೌಸ್ ಸ್ಯಾನಿಟೈಸರ್ ಬಳಕೆ ಮಾಡೋದಾಗಿರ್ಬೋದು ಅದನ್ನು ಕಡ್ಡಾಯವಾಗಿ ನೀವು ಮಾಡಬೇಕು ಅಂತಂದು ಹೇಳ್ತಾ ಇದ್ದೀವಿ. ಈವನ್ ಡ್ಯೂಟಿಗೆ ಡ್ಯೂಟಿನ ತಿಳ್ಕೊಳ್ಳಿಕ್ಕೆ ಸ್ಟೇಷನ್ಗೆ ಬರೋ ಅವಶ್ಯಕತೆ ಇಲ್ಲ, ನೀವು ವಾಟ್ಸಪ್ ಗ್ರೂಪ್ನಲ್ಲೇನೇ ಡ್ಯೂಟಿನ ಏನು ಡ್ಯೂಟಿ ಇದೆ ಅಂತ ತಿಳ್ಕೊಂಡು ಡೈರೆಕ್ಟ್ ಡ್ಯೂಟಿ ಪಾಯಿಂಟ್ಗೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬಂದು ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದಾದಮೇಲೆ ನಮ್ಮಲ್ಲಿ ಸಾಕಷ್ಟು ಎನ್ಫೋರ್ಸ್ಮೆಂಟ್ ಆಗೋದ್ರಿಂದ ವಿತೌಟ್ ಮಾಸ್ಕ್ ಕೇಸಸ್ ಹಾಕ್ತಾ ಇರ್ತೀವಿ, ವೆಹಿಕಲ್ನೆಲ್ಲ ಸೀಜರ್ ಮಾಡ್ತಾ ಇರ್ತೀವಿ, ಚೆಕ್ ಪೋಸ್ಟ್ನಲ್ಲೆಲ್ಲ ಡ್ಯೂಟಿ ಹಾಕಿರ್ತೀವಿ. ಅಂಥ ಸಮಯದಲ್ಲಿ ಸಹಜವಾಗಿ ಸ್ವಲ್ಪ ಕಾಂಟ್ಯಾಕ್ಟ್ ಬರೋ ಚಾನ್ಸಸ್ ಇರುತ್ತೆ, ಅವಾಗೆಲ್ಲ ಆದಷ್ಟು ನೀವು ಅವಾಯ್ಡ್ ಮಾಡಬೇಕು, ಒಂದು 2-3 ಅಡಿ ಅಂತರನ ಕಾಪಾಡಿಕೊಂಡು ಎನ್ಫೋರ್ಸ್ ಮಾಡಬೇಕು ಅಂತಂದು ಈಗಾಗಲೇ ಸೂಚನೆಗಳನ್ನ ಕೊಟ್ಟಿದ್ದೀವಿ, ಪಾಲನೆ ಮಾಡ್ತಾ ಇದ್ದಾರೆ. ಅಂದ್ರೂ ಕೆಲವೊಮ್ಮೆ ಸೋಂಕು ಬರ್ತಾ ಇದೆ, ನಮ್ಮ ಕಂಟ್ರೋಲ್ನಲ್ಲಿ ಕೂಡ ಯಾರ್ಯಾರಿಗೆ ಸೋಂಕಿದ್ರು ಇದ್ದಾರೆ ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅವ್ರ ಕಂಡೀಷನ್ ಹೇಗಿದೆ ಅದನ್ನೆಲ್ಲನೂ ಮಾನಿಟರ್ ಮಾಡ್ತಾ ಇದ್ದೀವಿ. ಕೆಎಸ್ ನಾರಾಯಣ ಸ್ವಾಮಿ, ಈ ನ್ಯೂಸ್ ಟಿವಿ, ಚಿಕ್ಕಬಳ್ಳಾಪುರ. ದೇವನಹಳ್ಳಿ ನಗರದ ಹಳೆ ಬಸ್ ನಿಲ್ದಾಣ ಬಳಿಯ ಬಜಾರ್ ರಸ್ತೆಯಲ್ಲಿ ಸಾಮಾಜಿಕ ಅಂತರ ಮರೆತ ಜನರು ಮತ್ತು ಅಂಗಡಿ ಮಾಲೀಕರಿಗೆ ಪುರಸಭೆ ಅಧಿಕಾರಿಗಳು ದಂಡ ವಸೂಲಿ ಮಾಡಿ ಎಚ್ಚರಿಕೆ ಮೂಡಿಸಿದರು. ವ್ಯಾಪಾರ ವಹಿವಾಟು ನಡೆಸಲು ನೀಡಿದ್ದ ಸಮಯವನ್ನು ಬೆಳಗ್ಗೆ 9 ಗಂಟೆಗೆ ಮಿತಿಗೊಳಿಸಲಾಗಿದ್ದ ಸಮಯವನ್ನು ಇದೀಗ 12 ಗಂಟೆಯವರೆಗೆ ವಿಸ್ತರಿಸಿದ್ದು ವ್ಯಾಪಾರಸ್ಥರು ವಹಿವಾಟು ನಡೆಸಲು ಅನುಮತಿ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ದೇವನಹಳ್ಳಿಯಲ್ಲಿ ಬೆಳಗ್ಗೆಯಿಂದಲೇ ಸಾರ್ವಜನಿಕರು ಖರೀದಿ ವೇಳೆ ಸಾಮಾಜಿಕ ಅಂತರವನ್ನು ಮರೆತು ದಿನನಿತ್ಯದ ಬಳಕೆಯ ಸಾಮಗ್ರಿಗಳನ್ನು ಖರೀದಿಸ್ತಾ ಇದ್ದನ್ನು ಗಮನಿಸಿದ ದೇವನಹಳ್ಳಿ ಪುರಸಭೆಯವರು ದಂಡ ಪ್ರಯೋಗಕ್ಕೆ ಮುಂದಾದರು. ಮಾಸ್ಕ್ ಧರಿಸದ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳದ ಅಂಗಡಿ ಮಾಲೀಕರು ಹಾಗೂ ಗ್ರಾಹಕರಿಗೆ ಹೆಚ್ಚಿನ ದಂಡ ವಿಧಿಸೋದರ ಮೂಲಕ ಜಾಗೃತಿ ಮೂಡಿಸಿದರು. ಪುರಸಭಾ ಮುಖ್ಯಾಧಿಕಾರಿ ಎಚ್ ನಾಗರಾಜ್ ನೇತೃತ್ವದಲ್ಲಿ ಬಜಾರ್ ರಸ್ತೆಯ ಪ್ರತಿ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಅಂಗಡಿ ಮಾಲೀಕರಿಗೆ ಮಾಸ್ಕ್ ಮತ್ತು ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವಂತೆ ಸೂಚನೆ ನೀಡೋದ್ರ ಮೂಲಕ ದಂಡದ ಬಿಸಿ ಮುಟ್ಟಿಸಿದರು. ಇನ್ನು ತರಕಾರಿ ಅಂಗಡಿಯೊಂದರಲ್ಲಿ ಸಾಮಾಜಿಕ ಅಂತರ ಇಲ್ಲದೆ ಖರೀದಿಯಲ್ಲಿ ತೊಡಗಿದ್ದ ಗ್ರಾಹಕರನ್ನ ಚದರಿಸಿ ಅಂಗಡಿ ಮಾಲೀಕರಿಗೆ 2,000 ರೂಪಾಯಿಗಳ ದಂಡ ವಸೂಲಿ ಮಾಡಲಾಯಿತು. ಅಂಗಡಿ ಮಾಲೀಕರಿಗೆ ದಂಡ ಹಾಕ್ತಾ ಇದ್ದಂತೆ ದಂಡ ಕಟ್ಟುವುದು ಕಷ್ಟವಾಗುತ್ತದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಪುರಸಭೆಯವರು ಕನಿಷ್ಠ ದಂಡ ವಿಧಿಸಿ ಎಚ್ಚರಿಕೆ ನೀಡಿದರು. ಹೈದರ್ ಸಾಬ್, ಈ ನ್ಯೂಸ್ ಟಿವಿ, ದೇವನಹಳ್ಳಿ. ಚಿಂತಾಮಣಿ ತಾಲೂಕಿನ ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಭಾಗ್ಯಮ್ಮ ಎಂಬುವರು ಕೊರೋನಾ ಸೋಂಕು ಹರಡುವಿಕೆಯನ್ನು ನಿಯಂತ್ರಿಸುವ ಸಲುವಾಗಿ ಭಾನುವಾರವೂ ಕೆಲಸಕ್ಕೆ ತೆರಳಿ ಕೆಲಸ ಮುಗಿಸಿಕೊಂಡು 3 ಗಂಟೆ ನಂತರ ಮನೆಗೆ ವಾಪಸ್ಸಾಗ್ತಾ ಇದ್ದ ವೇಳೆ ದುಷ್ಕರ್ಮಿಗಳಿಬ್ಬರು ಆಕೆಯ ಮೇಲೆ ಮತ್ತು ಆಕೆಯ ರಕ್ಷಣೆಗೆ ಮುಂದಾದ ಪಿಡಿಒ ಪತಿ ಮತ್ತು ಪಂಚಾಯಿತಿಯ SDC ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾಕ್ರಾ
ಘಟನೆಯಲ್ಲಿ ಗಾಯಗೊಂಡ ಪಿಡಿಒ ಅವರು ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋ ಭಾಗ್ಯಮಾರ್ ಅವರು ಕೊರೋನಾ ಸೋಂಕು ಹರಡುತ್ತಾರೆ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವ ಸಲುವಾಗಿ ಭಾನುವಾರವೂ ಗ್ರಾಮ ಪಂಚಾಯಿತಿ ಕಚೇರಿಗೆ ತೆರಳಿ ಕರ್ತವ್ಯ ಮುಗಿಸಿಕೊಂಡು ಮಧ್ಯಾಹ್ನದ ನಂತರ ತನ್ನ ಪತಿಯ ಜೊತೆ ದ್ವಿಚಕ್ರ ವಾಹನದಲ್ಲಿ ಮನೆಗೆ ತೆರಳುತ್ತಾ ಇದ್ದರು. ಈ ವೇಳೆ ದುಷ್ಕರ್ಮಿಗಳಾದ ಶೆಟ್ಟಿಹಳ್ಳಿಯ ನವೀನ್ ಮತ್ತು ಮನೋಜ್ ಎಂಬ ಇಬ್ಬರು ಶೆಟ್ಟಳ್ಳಿ ಹೊರವಲಯದಲ್ಲಿ ಬೈಕ್ಗೆ ಅಡ್ಡ ಹಾಕಿ ನೀವೇನ ಶೆಟ್ಟಳ್ಳಿ ಪಿಡಿಒ ಎಂದು ಕೇಳಿ ಹಲ್ಲೆ ಮಾಡಿ ಪಿಡಿಒ ಪತಿಯನ್ನು ಕೂಡ ಕೆಳಕ್ಕೆ ತಳ್ಳಿದ್ದಾರೆ. ಭಾಗ್ಯಮಾರ್ ಅವರ ಮೇಲೆ ಹಲ್ಲೆ ನಡೆಸುವ ವೇಳೆ ಪಿಡಿಒ ಜೊತೆಯಲ್ಲೇ ಬರ್ತಾ ಇದ್ದ ಶೆಟ್ಟಳ್ಳಿಯ ದ್ವಿತೀಯ ದರ್ಜೆ ಸಹಾಯಕ ಮೋಹನ್ ರವರು ಸಹ ದುಷ್ಕರ್ಮಿಗಳು ಪಿಡಿಒ ಅವರ ಜೊತೆಗೆ ಇವರನ್ನು ಸಹ ಕೆಳಗೆ ತಳ್ಳಿ ಹಲ್ಲೆ ಮಾಡಿದ್ದಾರೆ. ಪಿಡಿಒ ಕುತ್ತಿಗೆಯಲ್ಲಿದ್ದ ಚಿನ್ನದ ಮಾಂಗಲ್ಯ ಸರವನ್ನು ಕಸಿಯಲ್ಲಿ ಎತ್ತಿಸಿದ್ದಾರೆ. ಈ ವೇಳೆ ಕೆಳಗೆ ಬಿದ್ದಿದ್ದ ಪತಿ ಮತ್ತು ದ್ವಿತೀಯ ದರ್ಜೆ ಸಹಾಯಕರು ಇಬ್ಬರು ಸಹ ಎದ್ದು ದುಷ್ಕರ್ಮಿಗಳನ್ನು ತಳ್ಳಿದಾಗ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ನೀಡಿದ್ದು ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಬಿ ದೇವಪ್ಪ, ಇ ನ್ಯೂಸ್ ಟಿವಿ, ಚಿಂತಾಮಣಿ. ಇದೀಗ ವಿರಾಮ. ವಿರಾಮದ ನಂತರ ಇ ನ್ಯೂಸ್ ಟಿವಿ ಮುಂದುವರಿಯುತ್ತದೆ. 80 ವರ್ಷಗಳ ದೀರ್ಘ ಅನುಭವವಿರುವ ಕ್ರಾಂಪ್ಟನ್ ಪಂಪ್ಸೆಟ್ಗಳು ಹಾಫ್ ಎಚ್ ಪಿಯಿಂದ 35 ಎಚ್ಪಿ ವರೆಗೂ ಸಂಪೂರ್ಣ ಸ್ಟೈನ್ಲೆಸ್ ಸ್ಟೀಲ್ನಿಂದ ನಿರ್ಮಿತ, ಗೃಹ ಬಳಕೆ, ಕೈಗಾರಿಕೆ, ವ್ಯವಸಾಯ ಬೋರ್ವೆಲ್ಗಳಿಗಾಗಿ ಕಡಿಮೆ ಖರ್ಚಿನಲ್ಲಿ ದೀರ್ಘ ಬಾಳಿಕೆಯ ವೈವಿಧ್ಯಮಯ ಕ್ರಾಂಪ್ಟನ್ ಪಂಪ್ಗಳು ಲಭ್ಯ. ರೈತರಿಗೆ ತಮ್ಮ ಪಂಪ್ಸೆಟ್ ಅನ್ನು ಒಂದೇ ದಿನದಲ್ಲಿ ರಿಪೇರಿ ಮಾಡಿಕೊಡಲಾಗುವುದು. ಶ್ರೀನಿವಾಸ ಎಲೆಕ್ಟ್ರಿಕಲ್ಸ್, ದೊಡ್ಡ ಭಜನೆ ಮನೆ ರಸ್ತೆ, ಕೆನರಾ ಬ್ಯಾಂಕ್ ಹಿಂಭಾಗ, ಚಿಕ್ಕಬಳ್ಳಾಪುರ. ಮಾಲೀಕರು ಗೌರಿ ಶಂಕರ್. ಮೊಬೈಲ್ ಸಂಖ್ಯೆ 9482717145. ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದಿಸೋದು ಅಂತ ಟೆನ್ಷನ್ ಅಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ, ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನೀವು ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ, ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇಟ್ಸ್ ಯೋರ್ ಕಂಪನಿ. ವಿರಾಮದ ನಂತರ ಇ ನ್ಯೂಸ್ ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಬಾಗೇಪಲ್ಲಿ ತಾಲೂಕಿನ ವಿವಿಧ ಕಡೆ ಸರಳವಾಗಿ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಕರ್ನಾಟಕ ಪ್ರಾಂತ ಕೂಲಿಕಾರರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಕೊರೋನಾ ಎರಡನೇ ಅಲೆ ದೇಶವನ್ನು ನಾಶಗೊಳಿಸ್ತಾ ಇದ್ದು ಲಾಕ್ಡೌನ್ನಿಂದ ವಲಸೆ ಕಾರ್ಮಿಕರು ಹಳ್ಳಿಗಳತ್ತ ಹಿಂತಿರುಗಿದ್ದಾರೆ. ವಲಸೆ ಕಾರ್ಮಿಕರ ಹಿತ ಕಾಪಾಡುವ ದೃಷ್ಟಿಯಿಂದ 1 ವರ್ಷ ಕಾಲ ಮಾಸಿಕ 10,000 ರೂಪಾಯಿ ನಗದು ಹಾಗೂ ತಲೆಗೆ 10 ಕೆಜಿ ಅಕ್ಕಿಯನ್ನು ಸರ್ಕಾರ ಉಚಿತವಾಗಿ ಕೊಟ್ಟು ನರೇಗಾ ಯೋಜನೆಯಲ್ಲಿ 200 ದಿನಗಳ ಕೆಲಸ ಮತ್ತು 600 ರೂಪಾಯಿಗಳ ಕೂಲಿಯನ್ನು ಸರ್ಕಾರ ನೀಡಬೇಕು. ವಲಸೆ ಮತ್ತು ಕೂಲಿ ಕಾರ್ಮಿಕರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದೇ ಇದ್ದರೆ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕೂಲಿಕಾರರ ಸಂಘದ ರಾಜ್ಯ ಸಮಿತಿ ಸದಸ್ಯ ಬಿ ಸಾವಿತ್ರಮ್ಮ, ಮುಖಂಡರಾದ ನಯಾಜ್ ಬೇಗ್, ರಾಮಚಂದ್ರ, ಹರೀಶ್ ಮುಂತಾದವರಿದ್ದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ನಗರದಲ್ಲಿ ಜಯ ಕರ್ನಾಟಕ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದ ಮುತ್ತಪ್ಪ ರೈ ಜನ್ಮದಿನವನ್ನು ನಗರದಲ್ಲಿ ಗಿಡಗಳನ್ನು ನೆಡುವುದರ ಮೂಲಕ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ವೇಳೆ ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪ್ರಸನ್ನ ಕುಮಾರ್ ಮಾತನಾಡಿದರು. ಜಯ ಕರ್ನಾಟಕ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಪ್ರದೀಪ್, ತಾಲೂಕು ಅಧ್ಯಕ್ಷ ಅರುಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಹಾದೇವ್, ಸಂಚಾಲಕ ಮಂಜುನಾಥ್ ಮುಂತಾದವರು ಭಾಗವಹಿಸಿದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್. ಕೊರೋನಾ ರೋಗಿಗೆ ಆಸ್ಪತ್ರೆಯಲ್ಲಿ ಜೀವವೂ ಹೋಯ್ತು, ಮೈ ಮೇಲಿದ್ದ ಲಕ್ಷಾಂತರ ಮೌಲ್ಯದ ಒಡವೆಯೂ ಹೋಯ್ತು, ಪೊಲೀಸ್ ಠಾಣೆಯಲ್ಲಿ ದೂರು, ಈ ತಪ್ಪಿಗೆ ಹೊಣೆ ಯಾರು? ದೇವನಹಳ್ಳಿ ಆಕಾಶ್ ಆಸ್ಪತ್ರೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಅಶೋಕ್ ದಿಢೀರ್ ಭೇಟಿ, ಸಮಸ್ಯೆಗಳ ಪರಿಹಾರಕ್ಕೆ ಯತ್ನ. ರೋಗಿಗಳ ಆಮ್ಲಜನಕ ಸಮಸ್ಯೆಗೆ ಪರಿಹಾರ ಒದಗಿಸಲು ಮುಂದಾದ ಸಮಾಜ ಸೇವಕರು, 47 ಆಮ್ಲಜನಕ ಸಿಲಿಂಡರ್ ನೆರವು. ಬೀದಿಯಲ್ಲಿ ಬಿದ್ದಿದ್ದ ಭಿಕ್ಷುಕರಿಗೆ ಮಾನವೀಯತೆಯ ನೆರವು, ಹೇರ್ ಕಟ್ ಮಾಡಿ ಸ್ನಾನ ಮಾಡಿಸಿ ನೆಲೆ ಒದಗಿಸಲು ಮುಂದಾದ ಯುವಕರು.
ರಕ್ಷಣೆ ಇಲ್ಲದ ಆರಕ್ಷಕರು ಪೊಲೀಸರಿಗೆ ಬಿಟ್ಟು ಬಿಡದೆ ಕಾಡ್ತಿದೆ ಕೊರೋನಾ. ಕೊರೋನಾ ಆರ್ಭಟಕ್ಕೆ ಇಬ್ಬರು ಪೊಲೀಸರ ಬಲಿ. ದಿನನಿತ್ಯದ ಸುದ್ದಿ ಸ್ವರ್ಸಕ್ಕಾಗಿ ತಪ್ಪದೆ ವೀಕ್ಷಿಸಿ ಈ ನ್ಯೂಸ್ ಟಿವಿ. ವಂದನೆಗಳೊಂದಿಗೆ ಎಂ ಮುರಳೀಧರ್.